ಖಂಡಿತ ಮಾತನಾಡ್ಸೋಣ. ಖದರ್ ಕುಮಾರ್ ಅವರು ಸರ್, ಎಲ್ರಿಗೂ ನಮಸ್ಕಾರ. ಇವತ್ತು ಮಾತು ಬರ್ತಾ ಇಲ್ಲ, ಯಾಕೆಂದ್ರೆ ಸಿನಿಮಾ ಬಗ್ಗೆ ಎಲ್ಲ ಮಾತಾಡ್ತಾರೆ, ನಾನು ಮಾತಾಡ್ಬಾರ್ದು. ನಾನು 7ನೇ ತಾರೀಕು ಮೇಲೆ ಮಾತಾಡ್ತೀನಿ. ಪ್ರತಿಯೊಂದು ಪಾತ್ರಗಳನ್ನ ನಾನು ತುಂಬ ಪ್ರೀತಿಯಿಂದ ಬರೆದೆ. ಆ ಪ್ರೀತಿ ಕನಸಿಗೆ ಶಶಿಧರ್ ಅವರು ನನಗೆ ಸಹಕಾರ ಕೊಟ್ಟರು, ನಾನು ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಹಾಗೆ ನನ್ನ ಸಿನಿಮಾದಲ್ಲಿ ಎಲ್ಲ ಘಟಾನುಘಟಿಗಳು ಅಂತಾರೆ, ಎಲ್ಲ ಘಟಾನುಘಟಿಗಳೇ, ನಾನೇ ಹೊಸಪ ಈ ಸಿನಿಮಾಗೆ ನನಗೆ. ಆದರೆ ಅದನ್ನು ಆ ಫೀಲ್ ಬರೋಕ್ಕೆ ಬಿಟ್ಟೇ ಇಲ್ಲ. ಪ್ರತಿಯೊಬ್ಬರು ನನ್ನನ್ನು ಅವ್ರ ಮನೆ ಮಗನ ಥರ ಕರ್ಕೊಂಡೋಗಿ ಈ ಸಿನಿಮಾ ಮುಗಿಸ್ಕೊಂಡಿದ್ದೀರ. ಮೇಡಮ್ ನಿಮಗೂ ಥ್ಯಾಂಕ್ ಯು, ಪ್ರಜ್ವಲ್ ಸರ್ ಲವ್ ಯು, ದೀಪಣ್ಣ ಕಿಟಣ ಎಲ್ಲ ಐ ಲವ್ ಯು. ಎಚ್ ಕೆ ಮಾತು ಬರ್ತಾ ಇಲ್ಲ, ನಾನು ತುಂಬ ಖುಷಿಯಾಗ್ಬಿಟ್ಟಿದ್ದೀನಿ. ಅದಕ್ಕೊಂದು ಸಣ್ಣ ಇದಿದೆ, ಈ ಥಿಯೇಟರ್ಗೂ ನನಗೂ ಒಂದು ಸಂಬಂಧ ಇದೆ. ದಾದಾ ಅಂತ ಒಂದು ಪಿಕ್ಚರ್ ರಿಲೀಸು ಬೆಳಿಗ್ಗೆ, ಅವಾಗೆಲ್ಲ ಗುರುವಾರ ಚಿತ್ರಮಂದಿರಕ್ಕೆ ಬರ್ತಾ ಇತ್ತು. ಚಿತ್ರಮಂದಿರಲ್ಲಿ ದಾದಾ ಅಂತ ಸಾಂಗ್ ನೋಡ್ಬಿಟ್ಟೆ, ನಿದ್ದೆನೆ ಮಾಡಲಿಲ್ಲ. ಬೆಳಿಗ್ಗೆ 4 ಗಂಟೆಗೆ ಬರೋಣ ಅಂದ್ಬಿಟ್ಟು 2 ಗಂಟೆಗೆ ಬಂದ್ಬಿಟ್ಟಿದೆ ಇದೇ ವೀರೇಶ್ ಸ್ಟೇಟ್ ಹತ್ರ. ಬಂದು ನೋಡಿದ್ರೆ ಒಂದು 4-5 ಜನ ಇದ್ರು. ಆಮೇಲೆ 4 ಗಂಟೆ ಅಷ್ಟಲ್ಲಿ 5-10 ಜನ ಒಂದು ಫುಲ್ ಕ್ರೌಡ್ ಆಗೋಯ್ತು. ನೋಡಿದ್ರೆ ಸೆಕೆಂಡ್ ಗಾಂಧಿ ಕ್ಲಾಸ್ ಆವಾಗ 2 ರೂಪಾಯಿ 50 ಪೈಸಾ ಟಿಕೆಟು. ಆ ಸಿನಿಮಾಯಿಂದ 2 ರೂಪಾಯಿ 75 ಪೈಸಾ ಮಾಡಿಬಿಟ್ಟಿದ್ದಾರೆ. ನನಗೆ ಇನ್ನು 25 ಪೈಸಾ ಶಾರ್ಟೇಜು. ಏನಪ್ಪ ಮಾಡೋದು, ಕ್ಯೂ ಮೇಲೆ ನಿಂತ್ಬಿಟ್ಟಿದ್ದೀನಿ, ಎವಿ ರಶ್ ಆಗ್ಬಿಟ್ಟಿದೆ. ಆ ಲೈನಲ್ಲಿ ನಿಂತಿರೋರು ಅಣ್ಣ 5 ಪೈಸಾ ಕೊಡೋಣ, ಅಣ್ಣ 10 ಪೈಸಾ ಕೊಡೋಣ ಅಂತ ಕಲೆಕ್ಟ್ ಮಾಡಿ 2 ರೂಪಾಯಿ 75 ಪೈಸಾ ಕೊಟ್ಬಿಟ್ಟು ದಾದಾ ಪಿಕ್ಚರ್ ನೋಡಿದೆ. ಇವತ್ತು ಅದೇ ಥಿಯೇಟರ್ಲ್ಲಿ ನನ್ನ ಫಸ್ಟ್ ರಿಲೀಸ್, ಫಸ್ಟ್ ಸಿನಿಮಾ ಪ್ರೋಮೋ ಆಗಿದ್ದು ನನಗೆ ಭಾರಿ ಖುಷಿ ಆಗ್ತಾ ಇದೆ. ಇವೆಲ್ಲ ಇಷ್ಟ ಆಗೋ ಥರ ಒಂದು ಸಿನಿಮಾ. ಬೇರೆ ಮೇಲ್ದಂಗೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಫ್ಯಾನ್ ಇಂಡಿಯಾ ಸಿನಿಮಾ. ದಯವಿಟ್ಟು ಎಲ್ಲ 7ನೇ ತಾರೀಕು ಬಂದು ನಮ್ಮ ಒಂದು ಕಷ್ಟ ಇಷ್ಟ ಪ್ರೀತಿ ಎಲ್ಲನೂ ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ.